ಎಲ್ಲರಿಗೂ ಶುಭ ವಂದನೆಗಳನ್ನು ತಿಳಿಸುತ್ತಾ ವಾಲ್ಯೂಮ್ ಸ್ಟಡಿ 3 ನಿನ್ನ ರಾಜ್ಯವು ಬರಲಿ ಅಧ್ಯಾಯ 6 ಸುಗ್ಗಿಯ ಕಾರ್ಯ ಪುಟ 97. ಆದರೆ ಇಲ್ಲಿ ಮತ್ತೊಂದು ಸಂಗತಿಯನ್ನು ಗಮನಿಸಿರಿ. ಬಾಬೆಲ್ ತಳ್ಳಲ್ಪಟ್ಟು ಕೃಪೆಯಿಂದ ಬಿದ್ದು ಹೋದ 1878 ಸಮಯದಿಂದ ಮತ್ತು ಯಾವಾಗ ಪಿಡುಗುಗಳು ಅಥವಾ ಸಂಕಷ್ಟಗಳು ಆಕೆಯ ಮೇಲೆ ಬಂದವೋ ಆ ಕಾಲದ ನಡುವೆ ಒಂದು ಚಿಕ್ಕ ವಿರಾಮವಿತ್ತು. ಆ ಸಮಯದಲ್ಲಿ ಕರ್ತನ ಜನರಲ್ಲಿ ಪ್ರಾಮಾಣಿಕರುಗಳೆಲ್ಲರಿಗೂ ಈ ಪ್ರಸ್ತಾಪದ ಬಗ್ಗೆ ತಿಳಿಸಬೇಕಾಯಿತು. ಅವರನ್ನು ಬಾಬೇಲಿನ ಹೊರಗೆ ಕೂಡಿಸಲಾಯಿತು. ಇದನ್ನು ಬಿದ್ದಳು ಬಿದ್ದಳು, ಬಾಬೇಲ್ ಎಂಬ ಮಹಾನಗರಿಯು ಬಿದ್ದಳು ಎಂಬ ಸಂದೇಶದ ನಂತರ ಕೇಳಿ ಬಂದ ಮತ್ತೊಂದು ಶಬ್ದದಲ್ಲಿ, ನನ್ನ ಪ್ರಜೆಗಳೇ, ಅವಳನ್ನು ಬಿಟ್ಟು ಬನ್ನಿರಿ. ನೀವು ಅವಳ ಪಾಪಗಳಲ್ಲಿ ಪಾಲುಗಾರರಾಗಬಾರದು. ಅವಳಿಗಾಗುವ ಉಪದ್ರವಗಳಿಗೆ ಗುರಿಯಾಗಬಾರದು. ಪ್ರಕಟಣೆ 18:4 ಎಂಬ ವಾಕ್ಯದಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ ಈ ವಿರಾಮದ ಸಮಯವು ಮತ್ತು ಅದರಲ್ಲಿ ನೆರವೇರಬೇಕಾದ ಕಾರ್ಯವನ್ನು ಉಲ್ಲೇಖಿಸಲಾಗಿದೆ. ಕೆಡಿಸುವುದಕ್ಕೆ ಅಧಿಕಾರ ಹೊಂದಿದ ಆ 4 ದೇವದೂತರುಗಳಿಗೆ, ನಾವು ನಮ್ಮ ದೇವರ ದಾಸರಿಗೆ ಹಣೆಯ ಮೇಲೆ ಮುದ್ರೆ ಒತ್ತುವ ತನಕ ಭೂಮಿಯನ್ನಾಗಲಿ ಸಮುದ್ರವನ್ನಾಗಲಿ ಮರಗಳನ್ನಾಗಲಿ ಕೆಡಿಸಬೇಡಿರಿ. ಪ್ರಕಟಣೆ 7:3 ಎಂದು ಸಾಂಕೇತಿಕವಾಗಿ ಹೇಳುವುದನ್ನು ನೋಡುತ್ತೇವೆ. ಹಣೆಯ ಮೇಲೆ ಮುದ್ರೆ ಹಾಕುವುದು ಸತ್ಯದ ಮಾನಸಿಕ ಧಾರಣಾ ಶಕ್ತಿಯ ಒಂದು ಗುರುತು ಅಥವಾ ಮುದ್ರೆಯಾಗಿದೆ ಮತ್ತು ಅದು ದೇವರ ಸೇವಕರನ್ನು ಬಾಬೇಲಿನ ಸೇವಕರು ಮತ್ತು ಉಪಾಸಕರುಗಳಿಂದ ಪ್ರತ್ಯೇಕಿಸುತ್ತದೆ ಮತ್ತು ಗುರುತಿಸುತ್ತದೆ. ಇದು ದಾನಿಯೇಲನ ಈ ಸಾಕ್ಷ್ಯದಿಂದ ದೃಢಪಡುತ್ತದೆ. ಅನೇಕರು ತಮ್ಮನ್ನು ಶುದ್ಧೀಕರಿಸಿಕೊಂಡು ಶುಭ್ರ ಮಾಡಿಕೊಂಡು ಶುದ್ಧರಾಗುವರು. ದುಷ್ಟರು ದುಷ್ಟರಾಗಿಯೇ ನಡೆಯುವರು. ಒಡಂಬಡಿಕೆಯಲ್ಲಿ ನಂಬಿಕೆ ಇಲ್ಲದವರು ಇವರು. ಅವರಲ್ಲಿ ಯಾರಿಗೂ ವಿವೇಕವಿರದು, ಜ್ಞಾನಿಗಳಿಗೆ ವಿವೇಕವಿರುವುದು. ದಾನಿಯೇಲ 12:8-10. ತಿರಸ್ಕೃತರಾದ ಮೇಲೆ, ಬಾಬೇಲಿನಿಂದ ಛೇದಿಸಲ್ಪಟ್ಟವರ ಮೇಲೆ ಪಿಡುಗುಗಳು ಬರುವ ಮೊದಲು ಈ ರೀತಿಯಲ್ಲಿ ವರ್ಗಗಳನ್ನು ಗುರುತಿಸಬೇಕಾಗುವುದು. ಈ ಜ್ಞಾನವು ಮುದ್ರಿಸುವ ಮತ್ತು ಪ್ರತ್ಯೇಕಿಸುವ ಪಾರುಪತ್ಯವಾಗಬೇಕು ಎಂಬುದನ್ನು ಈ ಹಿಂದೆ ಪರಿಗಣಿಸಿದ ವಾಕ್ಯಕ್ಕಿಂತ ಮೊದಲೇ ಸೂಚನೆ ನೀಡುತ್ತದೆ. ಯಾಕೆಂದರೆ ಬಾಬೆಲ್ ಬಿದ್ದಿತು. ಕೆಲವೊಂದು ಉಪದ್ರವಗಳು ಮತ್ತು ಶಿಕ್ಷೆಗಳು ಆಕೆಯ ಮೇಲೆ ಬರಲಿವೆ. ಅದಕ್ಕೂ ಮೊದಲೇ ದೇವರ ಜನರು, ಆ ಜ್ಞಾನದ ಮೇಲೆ ಆತುಕೊಂಡು ಹೊರಬನ್ನಿರಿ ಎಂಬ ಆಜ್ಞೆಗೆ ವಿಧೇಯರಾಗಬೇಕಾಗಿದೆ ಎಂಬ ಘೋಷಣೆಯನ್ನು ಮಾಡಲಾಯಿತು. ಖಂಡಿತವಾಗಿಯೂ ಎಲ್ಲರೂ ತಮ್ಮ ಹಣೆಯ ಮೇಲೆ ಮುದ್ರೆ ಹಾಕಿಕೊಳ್ಳಬೇಕಾಗಿದೆ ಎಂಬುದು ನಮಗೆ ತಿಳಿದಿದೆ. ದೇವರ ಯೋಜನೆಯ ಬಗ್ಗೆ ಇದನ್ನು ಅವರು ಬುದ್ಧಿವಂತಿಕೆಯಿಂದ ದೇವರ ಆಜ್ಞೆಯನ್ನು ಮೆಚ್ಚಿಕೊಂಡು ಅದಕ್ಕೆ ವಿಧೇಯರಾಗುವ ಮೊದಲೇ ತಿಳಿಸಬೇಕಾಗಿದೆ. ದೇವರ ಸೇವಕರನ್ನು ಮುದ್ರಿಸುವ ಈ ಕಾರ್ಯವು ಈಗ ಪ್ರಗತಿಯಲ್ಲಿರುವುದು ಸುವ್ಯಕ್ತವಾಗಿವೆ. ನಾವು ನಮ್ಮ ಹಣೆಯ ಮೇಲೆ ಮುದ್ರೆ ಹಾಕಿಕೊಳ್ಳುತ್ತಿಲ್ಲವೇ? ಅದು ಸರಿಯಾದ ಸಮಯದಲ್ಲಿ ನಾವು ಹೆಜ್ಜೆ ಹೆಜ್ಜೆಯಾಗಿ ದೇವರ ಸ್ವಂತ ಕೈಗಳಿಂದ ಆತನ ವಾಕ್ಯದಿಂದ ಸತ್ಯವನ್ನು ಮತ್ತು ಇತರ ಸಾಮಾನ್ಯವಾದ ವಿಷಯಗಳನ್ನು ಆತನ ದೃಷ್ಟಿಯಲ್ಲಿ ಮೆಚ್ಚಿಕೊಳ್ಳುವಂತೆ ಮತ್ತು ಇತರ ಮೂಲದಿಂದ ಬಂದ ಅನೇಕ ಅಭಿಪ್ರಾಯಗಳನ್ನು ಮತ್ತು ವಿಷಯಗಳನ್ನು ರದ್ದು ಮಾಡುವಂತೆ ನಡೆಸಲ್ಪಡುತ್ತಿಲ್ಲವೇ? ನಮ್ಮನ್ನು ಮುದ್ರಿಸುತ್ತಿರುವುದು ಬಾಬೇಲಿನ ವಿವಿಧ ಭಾಗಗಳು ಅಥವಾ ಪಂಗಡಗಳಿಂದ ಬಂದ ನಾಲೆಗಳಲ್ಲ ಎಂಬುದು, ಬದಲಾಗಿ ಅವುಗಳು ಅದರ ವೇಗವಾದ ನೆರವೇರಿಕೆ ಅಡ್ಡಿಯಾಗಿದೆ ಎಂಬುದು ಸತ್ಯವಲ್ಲವೇ? ನಾವು ಅವುಗಳ ಔಚಿತ್ಯವನ್ನು ಮತ್ತು ಸುಗ್ಗಿಯಲ್ಲಿ ಗೋಧಿ ಮತ್ತು ಹಣಜಿಗಳ ಪ್ರತ್ಯೇಕತೆ ಆಗಬೇಕು ಎಂಬ ಕರ್ತನ ಪ್ರಕಟಣೆಯನ್ನು ನಾವು ಕಾಣುತ್ತಿಲ್ಲವೇ? ಅದು ಸತ್ಯಗಳನ್ನು ಆತನ ನಂಬಿಗಸ್ತರಿಗೆ ತೋರಿಸುವ ಆತನ ಯೋಜನೆಯಾಗಿದೆ ಮತ್ತು ಒಡಂಬಡಿಕೆ ಅವರುಗಳು ತಮ್ಮ ವಿಧೇಯತೆಯನ್ನು ಹೃತ್ಪೂರ್ವಕವಾದ ಸಹಾನುಭೂತಿಯಿಂದ ಈ ಯೋಜನೆ ತೋರಿಸುವುದನ್ನು ನಿರೀಕ್ಷಿಸುವುದಾಗಿದೆ ಎಂಬುದಾಗಿ ನಮಗೆ ಕಂಡುಬರುತ್ತಿಲ್ಲವೇ? ನಾವು ವಿಧೇಯರಾಗಿ ಹೊರಗೆ ಬರುವುದಾದರೆ ಜನರ ಮೆಚ್ಚುಗೆಯನ್ನು, ಅನುಕೂಲಕರ ಸಂಬಳ, ದೇವರ ಸೇವಕರ ಮನೆ, ಆರ್ಥಿಕ ಸಹಾಯಗಳು, ಗೃಹ ಶಾಂತಿ ಅಥವಾ ಎಲ್ಲವುಗಳನ್ನು ಹಿಂದಕ್ಕೆ ಬಿಡುವಂತಾದರೆ ಏನು ಅಥವಾ ಏನಿಲ್ಲ
ಆದಾಗ್ಯೂ ನಾವು ಹೆದರದೇ ಇರೋಣ, ಬನ್ನಿರಿ ಎಂದು ಹೇಳುವಾತನು ಸಮುದ್ರದ ಮೇಲೆ ನಡೆಯುವಾಗ ಪೇತ್ರನಿಗೆ ಬಾ ಎಂದು ಹೇಳಿದಾತನೇ ಆಗಿದ್ದಾನೆ. ಇದಕ್ಕೆ ವಿಧೇಯರನಾಗಿದ್ದ ಪೇತ್ರನು ಕರ್ತನು ಆತನ ಕಡೆಗೆ ಕೈಚಾಚಿ ಆತನ ತೋಳುಗಳ ಮೂಲಕ ಎಳೆಯದೇ ಹೋಗಿದ್ದರೆ ಪೇತ್ರನು ಮುಳುಗಿ ಹೋಗಬಹುದಿತ್ತು. ಈಗ ಅದೇ ತೋಳುಗಳು ಆತನ ಅಧೀನತೆಯಲ್ಲಿರುವವರನ್ನು, ಬಾಬೇಲಿನಿಂದ ಹೊರಬರುವವರನ್ನು ಬೆಂಬಲಿಸುತ್ತದೆ. ನಡುವೆ ಕಷ್ಟಗಳೆಂಬ ಬೋರ್ಗರೆಯುವ ಸಮುದ್ರವನ್ನು ನೋಡದೆ ನೇರವಾಗಿ ಕರ್ತನನ್ನು ದೃಷ್ಟಿಸು, ಒಳ್ಳೆಯ ಧೈರ್ಯವುಳ್ಳವನಾಗಿರು ಎಂಬುವಂಥದ್ದೇ.